ಎಲ್ಲರಿಗೂ ನಮಸ್ಕಾರ. ಇದು ಮಾಮ್ಸ್ ಮೈ ಟೇಸ್ಟ್ ಇಟ್ ಒನ್ ಚಾನಲ್. ಶಿಶುಗಳಿಗೆ ಆದ ಕಫ ಮತ್ತು ನೆಗಡಿನ ಮನೆಯೊಳಗಣ ಮನೆಮದ್ದಿನಿಂದ ಯಾವ ಥರ ಕಮ್ಮಿ ಮಾಡಬೇಕು ಅಂತ ಈ ವಿಡಿಯೋದೊಳಗೆ ನಾನು ನಿಮಗೆ ತೋರಿಸ್ಕೊತೀನಿ. ಇದ್ರೊಳಗೆ ನಾನು ನಿಮಗೆ 4 ಥರದ ಮನೆಮದ್ದನ್ನು ತೋರ್ಸಾಕತ್ತೀನಿ. ಅದ್ರೊಳಗೆ ಮೊದಲಿಗೆ ಸಾಸಿವೆ ಎಣ್ಣೆ ಮತ್ತು ಬೆಳ್ಳುಳ್ಳಿ ಇದು. ಅದನ್ನು ಹೆಂಗೆ ಮಾಡೋದು ಅಂತ ಈ ವಿಡಿಯೋದಾಗ ತೋರಿಸ್ತೇನೆ ನೋಡ್ರಿ. ಮೊದಲ ಒಂದು ಗಡ್ಡಿ ಬೆಳ್ಳುಳ್ಳಿ ತೊಗೊರಿ, ಅದನ್ನು ಪಕ್ಳಿ ಮಾಡಿ ಮಾತ್ರ ಅದ್ರ ಸಿಪ್ಪಿನ ತೆಗ್ಯಾಕೆ ಹೋಗ್ಬೇಡ್ರಿ. ಸಣ್ಣೂರಿಂದ ಹಿಡ್ಕೊಂಡು ದೊಡ್ಡವ್ರ ತನಕ ಕೆಮ್ಮು ನೆಗಡಿ ಕಫಕ್ಕೆ ಮೊದಲು ರಾಮಬಾಣ ಅಂದರೆ ಈ ಬೆಳ್ಳುಳ್ಳಿ ನೋಡ್ರಿ. ಬೆಳ್ಳುಳ್ಳಿ ಉಷ್ಣಗಿರೋದ್ರಿಂದ ಕಫನ ಭಾಳ ಲಘು ಕಮ್ಮಿ ಮಾಡ್ತೈತ್ರಿ. ನೋಡ್ರಿ, ಈ ಥರ ಬೆಳ್ಳುಳ್ಳಿನ ಹೆಸರು ಮಾಡ್ಕೊಂಡ್ಮೇಲೆ ಅದನ್ನು ಸ್ವಲ್ಪ ಕೈಯಿಂದ ಜಜ್ಕೊರಿ. ಅದು ರಸ ಸ್ವಲ್ಪ ಬಿಡೋ ಥರ ಆಗ್ಬೇಕ್ರಿ. ಈಗ ಒಂದು ಸಣ್ಣ ಭಾಂಡೆ ತೊಗೊರಿ, ಅದ್ರೊಳಗೆ ಒಂದು ಅರ್ಧ ಬೌಲ ಸಾಸಿವೆ ಎಣ್ಣೆ ಹಾಕ್ರಿ. ಅದು ಎಣ್ಣೆ ಕಾದ್ಮೇಲೆ ನೀವು ಚಚ್ಕೊಂಡಿರ್ತೀರಲ್ಲ ಬೆಳ್ಳುಳ್ಳಿ, ಅದನ್ನು ಅದ್ರೊಳಗೆ ಹಾಕ್ರಿ. ಒಗ್ಗರ್ನಿ ಯಾವ ಥರ ನೀವು ಕೊಡ್ತಿರಲ್ಲ ಆ ಥರ ಬೆಳ್ಳುಳ್ಳಿ ಫ್ರೈ ಆಗಬೇಕು. ಅದ್ರಾಗ 1 ಚಮಚಿ ಅಷ್ಟು ಅಜ್ವಾನ ಹಾಕ್ರಿ. ಈ ಥರ ಬೆಳ್ಳುಳ್ಳಿ ಮತ್ತು ಅಜ್ವಾನ ಎಣ್ಣೆಯೊಳಗೆ ಚಲೋ ತಮ್ಮ ಫ್ರೈ ಆಗಲಿ, ಅದು ತನ್ನ ವಾಸನೆಯನ್ನು ಬಿಡಲಿ. ಆಮೇಲೆ ಅದು ಸ್ವಲ್ಪ ಆರಿದ ಕೂಡಲೇ ನೀವು ಅದನ್ನು ಸೋಸ್ಕೊರಿ. ಸೋಸ್ಕೊಂಡ ಇದನ್ನು ವಾರಗಂಟ್ಲೆ ನೀವು ಇಟ್ಕೋಬಹುದು. ಇದು ಒಂದು ಡಬ್ಬಿ ಒಳಗೆ ಹಾಕಿಟ್ರಿ. ನಿಮ್ಗೆ ಯಾವಾಗ ಬೇಕು ಅವಾಗ ನೀವು ಕೂಸುಗಳಿಗೆ ಹಚ್ಬೋದು. ತಯಾರು ಮಾಡಿದ ಈ ಎಣ್ಣೆನ ಮಗುವಿನ ಎದೆಗೆ ಮತ್ತು ಬೆನ್ನಿಗೆ ಮತ್ತು ಅಂಗೈಗೆ ಅಂಗಾಲಿಗೆ ಹಚ್ಚಿರಿ. ಭಾಳ ಸಾವಕಾಶ ಅವುಗಳಿಗೆ ಹಚ್ಚಿ ಮಸಾಜ್ ಮಾಡಿರಿ. ಸಾಸಿವೆ ಎಣ್ಣೆ ಬೆಳ್ಳುಳ್ಳಿ ಮತ್ತು ಅಜ್ವಾನ ಇವೆಲ್ಲ ಹಾಕಿರೋದ್ರಿಂದ ಎಫೆಕ್ಟಿವ್ ಆಗಿ ಕಮ್ಮಿ ಆಗ್ತೈತ್ರಿ. ಇದನ್ನು ದಿನಕ್ಕೆ 2 ಸಲ ಅಂತ ನಿಮ್ಮ ಮಗುವಿಗೆ ಹಚ್ಚಿರಿ. ಯಾವ ಔಷಧ ಇಲ್ಲದ ಬರೀ 3 ದಿನದಾಗ ಕೆಮ್ಮು ನೆಗಡಿ ಕಫದಿಂದ ನಿಮ್ಮ ಮಗು ಆರಾಮಾಗ್ತೈತಿ. ನಾನು ಮಾಡೋ ಎಫೆಕ್ಟಿವ್ ಮನೆಮದ್ದು ಒಳಗೆ ಇದು ಒಂದು. ಅದರಿಂದ ನಾನು ನಿಮಗೆ ಇದ್ರೊಳಗೆ ತೋರಿಸ್ಕೊಟ್ಟೇನಿ. ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿರಿ ಹೆಂಗೆ ಅನಿಸ್ತೈತಿ. ಈಗ ನಾ ಇನ್ನೊಂದು ಮನೆಮದ್ದನ್ನು ತೋರಿಸ್ಕೊಡ್ತೀನಿ. ಅದು ಕೊಬ್ಬರಿ ಎಣ್ಣೆ ಮತ್ತು ಬೆಳ್ಳುಳ್ಳಿದು. ಶಿಶುಗಳಿಗೆ ಮೇಲಿನ ಮೇಲೆ ಎದೆ ತುಂಬ್ಕೊಳ್ತಿರ್ತೈತ್ರಿ. ಅದಕ್ಕಾಗಿ ಅವರಿಗೆ ಎಣ್ಣೆ ಹಚ್ಚಿ ತಲೆ ಮೇಲೆ ನೀರು ಹಾಕೋಕೆ ಆಗೋದಿಲ್ಲ. ಅದಕ್ಕಾಗಿ ಈ ಮೆಥಡನ್ನು ನಿಮ್ಗೆ ತೋರಿಸಾಕತ್ತೀನಿ. ಒಂದು ಸಣ್ಣ ಬೊಗಣಿ ಒಳಗೆ ಅರ್ಧ ಬೌಲಷ್ಟು ಕೊಬ್ಬರಿ ಎಣ್ಣೆ ಹಾಕ್ರಿ. ಅದಕ್ಕೆ ಜಜ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕ್ರಿ. ಬೆಳ್ಳುಳ್ಳಿ ಎಣ್ಣೆಯೊಳಗೆ ಚೆಂದಾಗ ಫ್ರೈ ಆಗಬೇಕು. ಆ ಥರ ನೀವು ಅದನ್ನು ಮಾಡ್ಕೊರಿ. ಅದು ಸ್ವಲ್ಪ ತನಗ ಹಾಕಕ್ಕೆ ಬಿರ್ಲಿರಿ. ಅದು ತನಗಾದ್ಮೇಲೆ ನೀವು ಸೋಸ್ಕೊಳ್ರಿ. ಕೂಸುಗಳಿಗೆ ಎದೆ ತುಂಬಿದ್ರೆ ನೆತ್ತಿ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಎರೆಯೋಕ್ಕಾಗೋದಿಲ್ಲ. ಎಣ್ಣೆ ಹಚ್ಚಿ ತಲೆ ಮೇಲೆ ಜಳಕ ಮಾಡಿದ್ರೆ ಉತ್ತರ ಕರ್ನಾಟಕದ ಭಾಷೆ ಒಳಗೆ ಎರೆಯೋದು ಅಂತ ಹೇಳ್ತಾರೆ. ಈ ಥರ ಬೆಳ್ಳುಳ್ಳಿ ಹಾಕಿ ಮಾಡಿದ ಎಣ್ಣೆನ ಮಗುವಿನ ನೆತ್ತಿ ಮೇಲೆ ಹಾಕಿ ನೆತ್ತಿ ತುಂಬ್ರಿ. ಈ ಥರ ಮಾಡೋದ್ರಿಂದ ಕಫಾನು ಕಮ್ಮಿ ಆಕೈತಿ ಮತ್ತು ಅವಕ್ಕೆ ನೆತ್ತಿಗೆ ಎಣ್ಣೆ ಬಿಟ್ಟಿರೋದ್ರಿಂದ ಅವಕ್ಕೆ ಶಾಂತ ಅನಿಸ್ತೈತಿ, ಸಮಾಧಾನ ಆಗ್ತೈತಿ. ಕೂಸುಗಳಿಗೆ ತಮ್ಮ ತ್ರಾಸನ್ನು ಹೇಳ್ಕೊಳಕ್ಕಾಗೋದಿಲ್ಲ ರೀ. ಅವು ಯಾವಾಗಲೂ ಬರೀ ಕಿರಿಕಿರಿ ಮಾಡ್ತಿರ್ತಾವೆ ಮತ್ತು ಸರಿಯಾಗಿ ನಿದ್ದೆ ಮಾಡೋದಿಲ್ಲ. ಈ ಮನೆಮದ್ದನ್ನು ಮಾಡೋದ್ರಿಂದ ಅವು ಸಮಾಧಾನಾಗಿ ಮಲ್ಕೋತಾವೆ. ಈಗ 2 ಮನೆಮದ್ದನ್ನು ನೀವು ನೋಡಿದ್ರಿ. ಇನ್ನೊಂದು ಪರಿಣಾಮಕಾರಿಯಾದ ಮನೆಮದ್ದು ಯಾವುದಂದ್ರೆ ತುಳಸಿದು. ಅದು ಹೆಂಗೆ ಮಾಡೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ನೋಡ್ರಿ. ಈ ಮನೆಮದ್ದನ್ನು ದಿನಕ್ಕೆ 2 ಸಲ ಅಂತ ಹೇಳಿ ಹಾಕಿದ್ರೆ 2-3 ದಿನದಾಗ ಅಂದ್ರೆ ಕಮ್ಮಿ ಆಗ್ತೈತ್ರಿ. ಮೊದಲು ಒಂದು 7-8 ತುಳಸಿ ದಳನ ಸ್ವಚ್ಛಾಗಿ ತೊಳ್ಕೊರಿ. ಅದಕ್ಕಿಂತ ಮುಂಚೆ ನಿಮ್ಮ ಕೈನೂ ಸ್ವಚ್ಛಾಗಿ ತೊಳ್ಕೊಬೇಕ್ರಿ. ಅದ್ರಾಗ ಸಿಪ್ಪೆ ತೆಗೆದಿದ್ದ ಒಂದು ಹೆಸರು ಬೆಳ್ಳುಳ್ಳಿನ ಹೆಚ್ಚಿಗೆ ಹಾಕ್ರಿ. ಇಲ್ಲ ಒಂದು ಸ್ವಲ್ಪ ಜಜ್ಜಿ ಹಾಕ್ರಿ, ನಡೀತೈತಿ. ಇದು ಮಗುವಿಗೆ ಅಷ್ಟ ಅಂತೇನಿಲ್ಲ. ದೊಡ್ಡವರು ಈ ಮನೆಮದ್ದನ್ನ ತೊಗೊಳೋದ್ರಿಂದ ಕಫ ಜಲ್ದಿ ಕಮ್ಮಿ ಆಗ್ತೈತಿ. ಸ್ವಲ್ಪ ರಸ ಬಿಡೋ ಸಂಬಂಧನ ಬೆಳ್ಳುಳ್ಳಿನ ಸ್ವಲ್ಪ ಹೆಚ್ಚಿಗೆ ಹಾಕ್ತೇವ್ರಿ ನಾವು. ಮತ್ತು ಇದು ತೊಗೊಳೋದ್ರಿಂದ ಸ್ವಲ್ಪ ಒಗರು ಹತ್ತೈತಿ. ಹಾಗಾಗಿ ಒಂಚೂರು ಉಪ್ಪು ಅಷ್ಟು ಹಾಕೋದ್ರಿ. ಈಗ ಇದನ್ನು ಕೈಯಿಂದ ತಿಕ್ಕಿ ರಸ ತೆಗೀರಿ. ಒಂದೊಂದು ಸಲ ತುಳಸಿ ಎಲೆಯೊಳಗೆ ನೀರಿನ ಅಂಶ ಕಮ್ಮಿ ಇದ್ರೆ ರಸ ಬರೋದಿಲ್ಲ. ಹಾಗಾಗಿ 1-2 ಹನಿ ನೀರು ಹಾಕೊಂಡು ಕೆಲಸನೂ ನೀವು ರಸ ತೆಗಿಬಹುದು. ನಾನು ನಿಮಗೆ ಇಲ್ಲಿ ತೋರ್ಸತ್ತೇನಲ್ಲ ಮನೆಮದ್ದನ್ನು ಭಾಳ ಪರಿಣಾಮಕಾರಿ ಅದಾವು ಮತ್ತು ಭಾಳ ಜಲ್ದಿ ಕೆಮ್ಮ ನೆಗಡಿ ಕಫ ಕಮ್ಮಿ ಆಗ್ತೈತಿ. ಹಾಗಾಗಿ ಯಾವುದೇ ಅಂಜಿಕೆ ಇಲ್ಲದೆ ಈ ಮನೆಮದ್ದನ್ನು ಮಾಡಿರಿ. ಇದರಿಂದ ಯಾವುದೇ ಅಡ್ಡ ಪರಿಣಾಮಗಳು ಆಗೋದಿಲ್ಲ. ಇದೇ ಥರ ಈಸಿ ಮತ್ತು ಸಿಂಪಲ್ ಅಡುಗೆ ರೆಸಿಪಿಗಳು ಮತ್ತು ಮನೆಮದ್ದುಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಪೂರ್ತಿಯಾಗಿ ವಿಡಿಯೋ ನೋಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ನಿಮ್ಗೇನು ಅನಿಸ್ತು ಅನ್ನೋದ ಕಮೆಂಟ್ ಮಾಡಿ ಹೇಳ್ರಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿರಿ ಮತ್ತು ಬೆಲ್ ಐಕಾನ್ನ ಒತ್ತಕ್ರಿ. ಇದರಿಂದ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ. ಈಗ ನೀವು 3 ಮನೆಮದ್ದನ್ನು ನೋಡಿದ್ರಿ. ಅದ್ರಾಗ ಇನ್ನೊಂದು ಎಫೆಕ್ಟಿವ್ ಹೋಮ್ ರೆಮಿಡಿ ಅಂದ್ರೆ ಅಜ್ವಾನ್ ಪೋಟ್ಲಿ. ಅದನ್ನು ಹೆಂಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ ನೋಡ್ರಿ. ಇದಕ್ಕೆ ಭಾಳ ಸಾಮಾನೇನು ಬೇಕಾಗೋದಿಲ್ಲ. 2 ಸಾಮಾನಿಂದ ಅಜ್ವಾನ್ ಪೋಟ್ಲಿನ ಮಾಡ್ಬೋದು. ಫಸ್ಟ್ ಒಂದು ಬಾಂಡೆ ಒಳಗೆ 1 ಚಮಚಿ ಅಜ್ವಾನನ್ನು ಸ್ವಲ್ಪ ಲೈಟಾಗಿ ಹುರ್ಕೊಳ್ರಿ. ಭಾಳ ಹೊತ್ತು ಹಂಗೆ ಹುರ್ಕೊಳಕ್ಕೆ ಹೋಗ್ಬೇಡ್ರಿ. ಅದ್ರ ಸ್ವಲ್ಪ ಸ್ಮೆಲ್ ಬಿಡಬೇಕು, ಆ ಥರ ಹುರ್ಕೊಳ್ರಿ. ಅದನ್ನು 1 ಚೌಕಂದ ಕಾಟನ್ ಅರಿಯೊಳಗೆ ಹಾಕ್ರಿ. ಅದ್ರಾಗ 1 ಇಂಚಷ್ಟು ಪಚ್ಚ ಕರ್ಪೂರನ ಇಟ್ರಿ. ಇದನ್ನು ಒಂದು ಚಂದಾಗ ಗಂಟು ಕಟ್ಕೊಂಡು ಎಲ್ಲಿ ಮಗು ಮಕ್ಕೊಂಡಿರ್ತೈತಲ್ಲ ಅದರ ಹಾಸಿಗೆ ಒಳಗೆ ಇಡ್ರಿ. ಇದ್ರ ವಾಸನೆಯಿಂದ ಕಫ ಕಮ್ಮಿ ಆಗ್ತೈತಿ. ಥ್ಯಾಂಕ್ ಯು.